We will now continue our music saga with the Carnatic style. The colors of the cultural feast now unfold with the music of Vidushi Sriranjani Santanagopalan, who is under the rich, mature, and able tutelage of her father and guru, the legendary Neyveli Santanagopalan. Born into a musical family, Vidwan Neyveli Santanagopalan came under the tutelage of illustrious maestros like Chambai C.S. Bhagavatar, Srirangam Ranganathan, Bharati Subramanyam, and T.N. Sheshagopalan. A proficient in vocal, veena, and percussion instruments, his greatest strength is his deep knowledge of Carnatic music, insights into raga frames with a shrewd eye on their speciality, and ushering them in an enticing phrase, sangati, or swara. His mellifluous and meditative style is distinguished by adherence to raga interpretation and raga sancharams. Isai Paroli, Vidwan Santanagopalan, is a recipient of numerous awards and felicitations from esteemed institutes, including the Tyaga Brahma Gana Sabha, Kartik Fine Arts, and many more. Vidushi Sriranjani Santanagopalan is one of the most promising artists in the Carnatic music scenario today. She has proven her talent with several awards and scholarships, including the Best Vocalist Award from Music Academy, Yuvakala Bharati from Bharat Kalachar, M.S. Sublakshmi Award from Narda Gana Sabha, D.K. Patamal Award from Kartik Fine Arts, and M.L. Vasantakumari Award from Parthasarathi Swami Sabha. She is currently pursuing her MPhil in Music and Company Secretary. She will be accompanied on stage today by Vidwan Sri Trivandrum Sampath, disciple and son of K. Chandrika Devi on the violin, and Vidwan Sri Delhi Sairam on the mridangam, who is the disciple of Kalaimamani Thiruvarur Sri Bhaktavatsalam. Ma'am, the stage is open to you. Apara Karuna Sindhum Apara Karuna Sindhum ज्ञानदं शान्तरूपिणं श्रीचन्द्रशेखर गुरुं प्रणमामि प्रणमामि मुदान्वगं Oh,
ಕಕ್ಕ
Composition, it's a rare composition of Shri Gopalakrishna Bharati. Gopalakrishna Bharati is considered to be one of the Trimurtis, Tamil Trimurtis, like Tyagaraja Muthuswami Dikshitar and Shyama Sastri. Muthu Thandavar, Gopalakrishna Bharati, and Mari Muthapillai are supposed to be the Tamil Trinity. I'm going to sing a composition of Gopalakrishna Bharati in set to the raga Purvi Kalyani. ನಟವಾಡುಂ ನಾತ ನಟಿ ಮಲರೆ ತುಣಿ ನಟವಾಡುಂ ನಾತ ನಟಿ ಮಲರೆ ಮಾಡು ನಾತ ನಡಿ ಮಲರೆ ತುಣಿ
ಕಂದನಿಯಲ್ ನಟ ಮಾಡುಂ ನಾಥ ನಡಿ ಮಲರೆ ತೂಣೈ ಕೋ
ದಂಡ ರಾಮಂ ಅನಿಶಂ ಭಜಾಮಿ ಕೋದಂಡ ರಾಮಂ ಅನಿಶಂ ಭಜಾಮಿ ಕೋದಂಡ ರಾಮಂ ಅನಿಶಂ ಭಜಾಮಿ ಕೋದಂಡ ರಾಮಂ ಅನಿಶಂ ಭಜಾಮಿ ಕೋಕಿಲ is a composition of Shri Muthuswami Dikshitar in the raga Kokilaravam, or in the Venkatamakhi system it's known as Kokila Priya. Is the 11th Melakarta. Todi Nataka Priya Kokila Priya. Na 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 na
ಕದರಿನ ತದರೆ
ಜಯ ಮೂ
ಹಾ
Da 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 da
ಕೋ
ನಮಸ್ಕಾರ. ಈಗ ಹಾಡಿದಂತಹ ವಿದುಷಿ ಶ್ರೀರಂಜಿನಿ ಸಂತಾನ ಗೋಪಾಲನವರು ತುಂಬ ಸೊಗಸಾಗಿ, ತುಂಬ ಅಚ್ಚುಕಟ್ಟಾಗಿ, ಒಳ್ಳೆಯ ಗುಣಮಟ್ಟದ ಸಂಗೀತವನ್ನು ನೀಡಿದ್ದಾರೆ. ನಿಮಗೆಲ್ರಿಗೂ, ನಮಗೆಲ್ರಿಗೂ ತುಂಬ ಸಂತೋಷ ಆಗಿದೆ. ಸಂಗೀತದ ಮನೆತನದಿಂದ ಬಂದಂತಹ ತಂದೆಯವರನ್ನೇ ಗುರುಗಳನ್ನಾಗಿ ಪಡೆದಂತಹ ವಿದುಷಿ ಶ್ರೀರಂಜಿನಿ ಆರಂಭದಿಂದ ಮೊದಲು ಒಂದು ಶ್ಲೋಕವನ್ನು ಹಾಡಿ ಅಚ್ಚುಕಟ್ಟಾಗಿ ವರ್ಣವನ್ನು ಹಾಡುವಾಗ ನೀವು ನೋಡ್ಬೋದಾಗಿತ್ತು. ಆ ಗ್ರೂಪಿಂಗ್ಸು, ಎಲ್ಲಿ ಒತ್ತು ಕೊಡಬೇಕು, ಎಲ್ಲಿ ವಾಲ್ಯೂಮ್ ಕೊಡಬೇಕು, ಎಲ್ಲಿ ಸ್ಟ್ರೆಸ್ ಮಾಡಬೇಕು, ಆ ಗ್ರೂಪನ್ನು ಹೇಗೆ ತೋರಿಸ್ಬೇಕು ಅನ್ನುವಂಥದ್ದು ಎಷ್ಟು ಮುಖ್ಯ ಅಂತನ್ನುವಂಥದ್ದು. ಯಾವ ಕೀರ್ತನೆ ತಗೊಂಡ್ರೆ ಅದಕ್ಕೆ ಎಷ್ಟು ಆಲಾಪನೆ ಮಾಡಬೇಕು, ಎಷ್ಟು ಸ್ವರವನ್ನು ಹಾಡಬೇಕು, ಯಾವ್ಯಾವ ತರಹ ಕೀರ್ತಿಗಳನ್ನು ತಗೋಬೇಕು ಅಂದರೆ ಯಾವ್ಯಾವ ರಾಗ ತಗೋಬೇಕು, ಆ ಪ್ಲ್ಯಾನಿಂಗ್ ಇದೆಯಲ್ಲ, ತುಂಬ ಮುಖ್ಯವಾದಂಥದ್ದು ಸಂಗೀತದಲ್ಲಿ. ಹಾಡಿದ್ದಂತೂ ಬಹಳ ಚೆನ್ನಾಗಿತ್ತು. ಸಾಹಿತ್ಯವಾಗಲಿ, ರಾಗವಾಗಲಿ, ರಾಗವನ್ನು ಡೆವಲಪ್ ಮಾಡಿದ್ದಾಗಲಿ ಎಷ್ಟು ಸ್ಪಷ್ಟ. ಹಾಡುವಾಗ, ಆಲಾಪನೆ ಮಾಡುವಾಗ ಮಧ್ಯ ಮಧ್ಯೆ ಎಷ್ಟು ಪಾಸ್ ಕೊಡಬೇಕು, ಒಂದೊಂದು ಸಂಗತಿಗೂ ಒಂದು ಇದಕ್ಕೂ ಎಷ್ಟು ಪಾಸ್ ಕೊಡಬೇಕು ಅನ್ನೋಂಥದ್ದು ಬಹಳ ಮುಖ್ಯ. ಕೆಲವರು ತುಂಬ ಹೊಸವಾಗಿ ಹಾಡ್ತಾ ಇರ್ತಾರೆ, ಕೆಲವರು ತುಂಬ ಪಾಸ್ ಕೊಟ್ಬಿಡ್ತಾರೆ. ಅಲ್ಲ, ಕೇಳುವಂಥವರಿಗೆ ಮನಸ್ಸಿಗೆ ಹೋಗಬೇಕು. ಆ ರೀತಿಯಲ್ಲಿ ಪಾಸ್ ಕೊಟ್ಕೊಂಡು ಆಲಾಪನೆ ಮಾಡುವಂಥದ್ದಾಗಲಿ, ಆ ಸ್ವರಗಳನ್ನು ಹಾಡುವಾಗ, ಸ್ವರವನ್ನು ಹಾಡುವಾಗ ಸರ್ವಲಘುಲಾಗಲಿ ಅಥವಾ ಬೇರೆ ಇದರಲ್ಲಾಗಲಿ
ಎಷ್ಟು ಸೊಗಸಾಗಿ ಹೇಳಿದ್ದಾರೆ. ಕೃತಿಯ ನಿರೂಪಣೆಯಲ್ಲಾಗಲಿ, ರಾಗಾಲಾಪನೆಯಲ್ಲಾಗಲಿ, ಸ್ವರ ಪ್ರಸ್ತಾರದಲ್ಲಾಗಲಿ, ನಿರ್ವಲ್ನಲ್ಲಾಗಲಿ, ಪ್ರತಿಯೊಂದೂ ಸಹ ಬಹಳ ಅಚ್ಚುಕಟ್ಟಾಗಿತ್ತು. ಶರೀರವೂ ಅಷ್ಟೇ ಚೆನ್ನಾಗಿದೆ, ಸ್ವಭಾವವೂ ಅಷ್ಟೇ ಚೆನ್ನಾಗಿದೆ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತಂದರೆ, ಒಂದು ಅನುಭವವನ್ನು ನಾನು ಹೇಳ್ತೇನೆ, ಹೆಚ್ಚಿಗೆ ಹೊತ್ತುಕೊಳ್ಳಲ್ಲ. ಅವ್ರ ತಂದೆಯವ್ರ ಹತ್ರ ನಾನು ಕಚೇರಿ ಏರ್ಪಾಡು ಮಾಡಿದಾಗ, ನಿಮಗೆ ಎಷ್ಟು ಸಂಭಾವನೆ ಕೊಡಬೇಕು ಅಂದರೆ, ರಾಮ ಏನು ಕೊಡ್ತಾನೋ ಅದನ್ನು ಕೊಡಿ, ನಾನೇನು ಹೇಳಲ್ಲ ಅಂತಂದರು. ಒಂದನೇದು, ಕಚೇರಿ ಆದಮೇಲೆ ಎಷ್ಟೋ ಒಂದು ಸಂಭಾವನೆಯನ್ನು ಕೊಟ್ಟಾಗ ನೋಡಿಕೊಂಡು 2,000 ರೂಪಾಯಿ ಜಾಸ್ತಿ ಕೊಟ್ಟಿದ್ದೀರಿ ನೀವು, ತೊಗೊಳ್ಳಿ ಅಂತ ಹೇಳಿಬಿಟ್ಟು ವಾಪಸ್, ನಾನೇನು ಮಾತಾಡಿರಲಿಲ್ಲ, 2,000 ವಾಪಸ್ ಕೊಟ್ಟು. ಇದು ಅನುಭವಕ್ಕೆ ಬಹುಶಃ ಯಾರಿಗೂ ಅನುಭವಕ್ಕೆ ಬಂದಿರೋಲ್ಲ ಅಂತ ನಾನು ಭಾವಿಸ್ತೀನಿ. ಅಂತಹ ವಿದ್ವಾಂಸರ ಮಗಳಾಗಿ ಅವ್ರಿಗೂ ಸಹ ಒಳ್ಳೆಯ ಸ್ವಭಾವ ಇದೆ ಅಂತ ನಾನು ಭಾವಿಸ್ತೀನಿ. ಎರಡೂ ಮೇಳೈಸಿದ್ರೆ ಮಾತ್ರ ಯಾವುದೇ ಕಲಾವಿದನಾಗಲಿ ಒಳ್ಳೆಯ ಯಶಸ್ಸು ಸಿಕ್ಕುತ್ತೆ. ಎಲ್ಲರೂ ಇಷ್ಟಪಡ್ತಾರೆ, ಕೇಳ್ತಾರೆ. ಅವರಿಗೆ ಭಾರತೀಯ ಸಾಮಗಾನ ಸಭಾದ ಪರವಾಗಿ ಅನಂತ ವಂದನೆಗಳನ್ನು ನಾನು ಅರ್ಪಿಸ್ತೇನೆ. ಹಾಗೆಯೇ ಇವತ್ತು ಪಿಟೀಲ್ನಲ್ಲಿ ಸಹಕಾರವನ್ನು ನೀಡಿದಂತಹ ತ್ರಿವೇಂದ್ರಂ ವಿದ್ವಾಂಸದಂತಹ ತ್ರಿವೇಂದ್ರಂ ಸಂಪತ್ತೂರು ಕೂಡ ಬಹಳ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ನುಡಿಸಿದ್ದಾರೆ. ಮುಖ್ಯ ಕಲಾವಿದರಿಗೆ ಹೇಗೆ ಬೇಕೋ ಹಾಗೆ ಕಚೇರಿ ಕಳೆಗಟ್ಟೋದಕ್ಕೆ ಅದಕ್ಕೆ ಪೋಷಣೆ ಸಿಕ್ಕೋ ರೀತಿಯಲ್ಲಿ ಬಹಳ ಚೆನ್ನಾಗಿ ನುಡಿಸಿದ್ದಾರೆ. ಎಲ್ಲದರಲ್ಲೂ ಸಹ ಮತ್ತೆ ಮತ್ತೆ ಹೇಳೋದಿಲ್ಲ, ಅವ್ರಿಗೂ ಸಹ ನಾನು ಭಾರತೀಯ ಸಾಮಗಾನ ಸಭಾದ ಪರವಾಗಿ ಅನಂತ ವಂದನೆಗಳನ್ನು ಸಲ್ಲಿಸ್ತೇನೆ. ಮೃದಂಗದಲ್ಲಿ ಡೆಲ್ಲಿ ಶ್ರೀರಾಮ್ ಅವರು, ಎಡಬಲ್ಲ ಸಾಯಿರಾಮ್, ಡೆಲ್ಲಿ ಸಾಯಿರಾಮ್ ಅವರು ಎಡಬಲ್ಲ ಎರಡನ್ನು ಸೇರಿಸ್ಕೊಂಡು ಎಷ್ಟು ಅಚ್ಚುಕಟ್ಟಾಗಿ ನುಡಿಸುವಾಗ ಎಷ್ಟು ಸ್ಪಷ್ಟವಾಗಿ ಕೇಳಿಸ್ತಾ ಇತ್ತು, ಪ್ರತಿಯೊಂದೂ ಸಹ ಬಹಳ ಸ್ಪಷ್ಟವಾಗಿ ಕೇಳಿಸ್ತಾ ಇತ್ತು. ಎಡ ಎಷ್ಟು ಬೇಕೋ ಅಷ್ಟನ್ನು ನುಡಿಸುವಂಥದ್ದು, ಜೊತೇಲಿ ಹಾಡುವಾಗ ಕೆಲವು ಸಲ ಸ್ವರಗಳನ್ನು ನುಡಿಸುವಾಗ ಎಲ್ಲರೂ ಎಲ್ಲ ಟೈಮ್ನಲ್ಲೂ ನುಡಿಸ್ಬೇಕು ಅಂತಲೇ ಎತ್ಕೊಂಡ್ಬಿಟ್ಟಿರ್ತಾರೆ. ಹಾಗಲ್ಲ, ಕೆಲವು ಸಲ ಕೇಳಿಬಿಟ್ಟು ಅದನ್ನು ಎರಡನೇ ಸಲ ರಿಪೀಟ್ ಮಾಡುವಾಗ ಅದಕ್ಕೆ ಸರಿಯಾಗಿ ರಿಪೀಟ್ ಮಾಡುವಂಥದ್ದು ಇದೆಯಲ್ಲ, ಅನುಭವಿಸ್ಕೊಂಡು ನುಡಿಸುವಂಥದ್ದು, ಅದು ಕಲಾವಿದರಿಗೆ ಬಹಳ ಮುಖ್ಯವಾದಂಥದ್ದು. ಮೂರೂ ಕಲಾವಿದರು ಸಹ ಇವತ್ತು ಬಹಳ ಚೆನ್ನಾಗಿ ನುಡಿಸಿದ್ದಾರೆ. ಒಟ್ಟಾರೆ ಈ ಕಚೇರಿ ಬಹಳ ಚೆನ್ನಾಗಿ ಆಗಿದೆ. ಆ ಎಲ್ಲ ಕಲಾವಿದರಿಗೂ ಸಹ, ಎಲ್ಲ ನಿಮ್ಮೆಲ್ಲರ ಪರವಾಗಿ, ಭಾರತೀಯ ಸಾಮಗಾನ ಸಭಾದ ಪರವಾಗಿ ನನ್ನ ವೈಯಕ್ತಿಕವಾಗಿ ಅನಂತ ವಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ. ದಿಸ್ ಮೆಸ್ಮರೈಸಿಂಗ್ಲಿ ಮೆಲೋಡಿಯಸ್ ಪ್ರೆಸೆಂಟೇಷನ್ ವಾಸ್ ಸ್ಪಾನ್ಸರ್ಡ್ ಬೈ ಶ್ರೀಮತಿ ಶಾಂತಾ ವಿಜಯರಾಘವನ್. ಐ ರಿಕ್ವೆಸ್ಟ್ ಶ್ರೀಮತಿ ಶಾಂತಾ ವಿಜಯರಾಘವನ್ ಟು ಪ್ಲೀಸ್ ಆನರ್ ದಿ ಆರ್ಟಿಸ್ಟ್ಸ್, ವಿದುಷಿ ಶ್ರೀರಂಜನಿ ಸಂತಾನ ಗೋಪಾಲನ್, ವಿದ್ವಾನ್ ತ್ರಿವೇಂದ್ರಂ ಸಂಪತ್ ಆ್ಯಂಡ್ ವಿದ್ವಾನ್ ಡೆಲ್ಲಿ ಸಾಯಿರಾಮ್. I request our trustee Shrimati Geeta Ravishankar to honor the sponsor Shrimati Shanta Vijayaraghavan. Thank you, madam.